ನಮಸ್ಕಾರ ವೀಕ್ಷಕರೇ ಮೊನ್ನೆಯಷ್ಟೇ ನಟಿ ಪವಿತ್ರಾ ಜಯರಾಮ್ ಅವರು ಅಪಘಾತದ ನಂತರದಲ್ಲಿ ಹೃದಯಾಘಾತವಾಗಿ ಸಾವನ್ನಪ್ಪಿದ್ರು. ಈ ಒಂದು ಸುದ್ದಿ ಇಡೀ ಕನ್ನಡ ಕಿರುತೆರೆಗೆ ಒಂದು ದೊಡ್ಡ ಮಟ್ಟದ ಶಾಕ್ ಅನ್ನು ನೀಡಿತ್ತು. ಅದರಲ್ಲೂ ಧಾರಾವಾಹಿ ಪ್ರಿಯರಿಗೆ ಪವಿತ್ರಾ ಜಯರಾಮ್ ಅವರ ಸಾವನ್ನ ಇಂದಿಗೂ ಅರಗಿಸಿಕೊಳ್ಳೋದಕ್ಕೆ ಸಾಧ್ಯವಾಗ್ತಿಲ್ಲ. ನಟಿಯನ್ನ ಕಳೆದುಕೊಂಡು ಕೇವಲ 4 ದಿನಗಳಾಗಿದೆ ಅಷ್ಟೇ. ಅದರ ಬೆನ್ನಲ್ಲೇ ಇದೀಗ ಮತ್ತೋರ್ವ ನಟನನ್ನ ಕಿರುತೆರೆ ಲೋಕ ಕಳೆದುಕೊಂಡಿದೆ. ಪವಿತ್ರಾ ಜಯರಾಮ್ ಅವರಷ್ಟೇ ಅದ್ಭುತವಾಗಿ ನಟಿಸುತ್ತಿದ್ದ ಮತ್ತೋರ್ವ ನಟ ಚಂದು ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಪವಿತ್ರಾ ಜಯರಾಮ್ ಅವರ ಕಾರು ಅಪಘಾತ ನಡೆದಿದ್ದು ಮೇ 12ರಂದು. ಅದೇ ಕಾರಿನಲ್ಲಿ ಚಂದ್ರಕಾಂತ್ ಅವರು ಕೂಡ ತೆರಳುತ್ತಿದ್ದರು. ಘಟನೆಯ ಬಳಿಕ ಸಾಕಷ್ಟು ನೊಂದಿದ್ದ ಅವರು ಕೆಲ ದಿನಗಳಿಂದ ಮಾನಸಿಕವಾಗಿ ಖಿನ್ನತೆಗೆ ಒಳಗಾಗಿದ್ದರು. ನಟಿಯ ಅಗಲಿಕೆಯ ನೋವನ್ನು ತಾಳಲಾಗದೆ ಇದೀಗ ಅವರು ಆತ್ಮಹತ್ಯೆಯನ್ನು ಮಾಡಿಕೊಂಡಿರಬಹುದು ಅಂತ ಹೇಳಲಾಗ್ತಾ ಇದೆ. ಅಪಘಾತದ ನಂತರದಲ್ಲಿ ನೀವೆಲ್ಲರೂ ಗಮನಿಸಿರಬಹುದು, ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡುವಂತಹ ಸಂದರ್ಭದಲ್ಲಿ ಅಪಘಾತದಿಂದಾಗಿ ಶಾಕ್ಗೆ ಒಳಗಾಗಿದ್ರು. ಜೊತೆಗೆ ಗೆಳತಿ ಪವಿತ್ರಾ ಅವರನ್ನು ಕಳೆದುಕೊಂಡು ಸಾಕಷ್ಟು ನೊಂದಿದ್ರು. ಅವರ ಪ್ರತಿಯೊಂದು ಮಾತಿನಲ್ಲೂ ಸಹ ಅದು ವ್ಯಕ್ತವಾಗ್ತಾ ಇತ್ತು. ಇನ್ನು ಗೆಳತಿಯನ್ನು ಕಳೆದುಕೊಂಡಂತಹ ನಂತರದಲ್ಲಿ ನಟ ಚಂದು ಅವರು ಸೋಷಿಯಲ್ ಮೀಡಿಯಾದಲ್ಲಿ ಮಾಡಿದ್ದಂತಹ ಪೋಸ್ಟ್ ಮನ ಕಲಕುವಂತಿದೆ. ಆತ್ಮಹತ್ಯೆಗೂ ಮುನ್ನ ಅವರು ಸ್ಟೇಟಸ್ ಒಂದನ್ನು ಹಾಕ್ಕೊಂಡಿದ್ದಾರೆ. ಅದರಲ್ಲಿ ಗೆಳತಿಯ ಬಗ್ಗೆ ಬರೆದುಕೊಂಡಿದ್ದು ನಿಜಕ್ಕೂ ಆ ಸಾಲುಗಳು ಮನ ಕರಗುವಂತಿದೆ. ಪವಿತ್ರ ಹುಟ್ಟುಹಬ್ಬಕ್ಕೆ ಆಹ್ವಾನ ನೀಡಿದ್ದಾರೆ, ನಾನು ಸಹ ಹೋಗ್ತಿದ್ದೇನೆ ಅಂತ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟನ್ನು ಮಾಡಿಕೊಂಡಿದ್ದಾರೆ. ಬಳಿಕ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ರಸ್ತೆ ಅಪಘಾತಕ್ಕೂ ಮುನ್ನ ನಟಿ ಪವಿತ್ರಾ ಅವರು ತಮ್ಮ ಜನ್ಮ ದಿನಾಚರಣೆಗೆ ಚಂದು ಅವರನ್ನ ಆಹ್ವಾನಿಸಿದ್ದರು ಎನ್ನಲಾಗಿದೆ. ಅದೇ ರೀತಿಯಾಗಿ ಮತ್ತೊಂದು ಪೋಸ್ಟ್ನಲ್ಲಿ ಇದೇ ಚಂದ್ರು ದಯವಿಟ್ಟು 2 ದಿನ ಕಾಯಿ ಅಂತ ಪವಿತ್ರಾ ಜಯರಾಮ್ ಅವರನ್ನು ಉದ್ದೇಶಿಸಿ ಒಂದು ಪೋಸ್ಟನ್ನು ಮಾಡಿಕೊಂಡಿದ್ದಾರೆ. ಇದನ್ನು ನೋಡಿದಂತಹ ಅವರ ಸ್ನೇಹಿತರು ಹಾಗೆ ಫಾಲೋವರ್ಗಳು ಚಂದು ಅವರಿಗೆ ಧೈರ್ಯ ತುಂಬುವ ಕೆಲಸವನ್ನು ಮಾಡಿದ್ದಾರೆ. ನಿಮ್ಮ ಆಲೋಚನೆಗಳು ಬೇರೆ ದಾರಿ ಹಿಡಿಯುವಂತಿದೆ, ಧೈರ್ಯವಾಗಿರಿ ಅಂತ ತಿಳಿ ಹೇಳಿದ್ದಾರೆ. ಆದರೆ ಅಷ್ಟರಲ್ಲಾಗಲೇ ಚಂದು ಈ ರೀತಿಯಾದಂತಹ ನಿರ್ಧಾರವನ್ನು ಕೈಗೊಂಡಿದ್ದಾರೆ. ಇನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಪವಿತ್ರಾ ಜಯರಾಮ್ ಅವರ ಪತಿ ನಟ ಚಂದು ಅಂತ ಸುದ್ದಿಯಾಗಿದೆ. ಆದರೆ ಈ ಇಬ್ಬರು ಮದುವೆ ಮಾಡ್ಕೊಂಡಿರಲಿಲ್ಲ. ಇದಕ್ಕೂ ಮೊದಲು ನಟ ಚಂದು 2015ರಲ್ಲಿ ಶಿಲ್ಪಾ ಅನ್ನೋರನ್ನ ಮದುವೆ ಆಗಿದ್ರು. ಇನ್ನು ನಟಿ ಪವಿತ್ರಾ ಜಯರಾಮ್ ಅವರಿಗೆ ವಿಚ್ಛೇದನ ಆಗಿದೆ. ಆದರೆ ಇದೀಗ ಈ ಇಬ್ಬರು ದುರಂತ ಸಾವಿನಲ್ಲಿ ಒಂದಾಗಿದ್ದಾರೆ.